ಒಂದು ಖುಷಿ ಅದರಲ್ಲಿ ಸಿಗುತ್ತೆ, ಅದರಲ್ಲಿ ಒಂದು ನೆಮ್ಮದಿ ಸಿಗುತ್ತೆ, ಒಂಥರ ಅದು ಇಟ್ ಇಸ್ ಬಿಯಾಂಡ್ ಎವ್ರಿಥಿಂಗ್ ಅನ್ನೋ ಥರ ಫೀಲ್ ಆಗುತ್ತೆ ನಮ್ಗಳಿಗೆ. ಸೊ ಇಟ್ ಬೇರೆಯವ್ರಿಗೂ ಕೂಡ ಅದು ಒಂದು ಒಳ್ಳೆ ರಿಲ್ಯಾಕ್ಸೇಷನ್ಗೆ ಆಗ್ಬೋದು ಅಥವಾ, ಬಟ್ ನಾವು ಪರ್ಟಿಕ್ಯುಲರ್ಲಿ ಸಿಂಗರ್ಸು ಅಥವಾ ಯಾರೇ ಮ್ಯೂಸಿಷಿಯನ್ಸ್ ಇರ್ಬೋದು, ಮ್ಯೂಸಿಕ್ ಅಷ್ಟು ಒಂಥರ, ಈಗ ಮಾಮೂಲಿ ಅವರೇ ಬೇರೆ ಮ್ಯೂಸಿಕಲ್ ಇಲ್ದೇದವರೇನೆ ರಿಲ್ಯಾಕ್ಸೇಷನ್ಗೋಸ್ಕರ ಮ್ಯೂಸಿಕ್ ಕೇಳ್ತಾರೆ. ಸೊ ನಾವು ಮ್ಯೂಸಿಕಲ್ ಇರೋರಿಗೆ ಎರಡು ಆ್ಯಡ್ ಆಗೋಗುತ್ತೆ. ಮ್ಯೂಸಿಕ್ಕು ಪ್ಲಸ್ ರಿಲ್ಯಾಕ್ಸೇಷನ್ ಮ್ಯೂಸಿಕ್ಕು ಎರಡು ಆ್ಯಡ್ ಆಗಿ ಒಂಥರ ಓವರ್ ಆಲ್ ಹುಚ್ಚಿಡ್ದಂಗೆ ಆಗೋಗಿರುತ್ತೆ ಕೆಲವರಿಗೆ. ಟೋಟಲ್ ಮ್ಯೂಸಿಕ್ ಇಲ್ಲದೆ ಯಾರು ಇರಕ್ ಆಗದೇ ಇಲ್ಲ ಅನ್ಸುತ್ತೆ. ಖಂಡಿತವಾಗ್ಲು ಖಂಡಿತವಾಗ್ಲು. ಸೊ ಒಂದು ಸಾಂಗ್ ನಮಗೋಸ್ಕರ ಬರ್ಲಿ ನೋಡೋಣ, ನೀವು ಫಸ್ಟ್ ಹಾಡಿದ್ದು. ಇದು ಒನ್ ಆಫ್ ಮೈ ಫೇವರೇಟ್ ಸಾಂಗ್, ಎಸ್ ಪಿ ಸರ್ ಹಾಡಿರೋದು. ಮುದುಡಿದ ತಾವರ ಅರಳಿತು ಅನ್ನೋ ಫಿಲಂ, ಅನಂತ್ ನಾಗ್ ಅವರು ಮುಂಜಾನೆ ಮೂಡಿದ ಹಾಗೆ ಆ ಸಾಂಗ್ ಹಾಡ. ವೆರಿ ನೈಸ್, ವೆರಿ ನೈಸ್. ನೋಡಿ ಕೇಳಿ. ಮುಂಜಾನೆ ಮೂಡಿದ ಹಾಗೆ, ತಂಗಾಳಿ ತೇಡಿದ ಹಾಗೆ, ಹೊಂಬಾಳೆ ತೂಗಿದ ಹಾಗೆ, ಕೆಳದಾವರೆ ನೀನು ನನಗೆ ಆ ಹೊಸದಾದ ಪ್ರೀತಿಯ ಕಂಡು ಉಸಿರಾಗ ಬಂದೆನು ನಾನು, ಹೊಸದಾದ ಪ್ರೀತಿಯ ಕಂಡು ಉಸಿರಾಗ ಬಂದೆನು ನಾನು, ಸಸಿಯಾದ ಸ್ನೇಹ ಮೋಹ ಬಲು ಬೆಳೆದು ನಿಂತಿರಲು ಓಡಿ ಬಂದೆ ಬಳಿಗೆ. ಮುಂಜಾನೆ ಮೂಡಿದ ಹಾಗೆ, ತಂಗಾಳಿ ತೀಡಿದ ಹಾಗೆ, ಹೊಂಬಾಳೆ ತೂಗಿದ ಹಾಗೆ, ಕೆಳದಾವರೆ ನೀನು ನನಗೆ. ವಾ ವಾ, ನನಗೆ ಒಂಥರ ಈ ರೋಮಾಂಚನ ಅಂತ ಹೇಳಿದ್ರೆ ನಾವು ಸುಮ್ ಸುಮ್ನೆ ಹೇಳ್ತಾ ಇರ್ತೀವಿ, ಬಟ್ ನನಗೆ ಸದ್ಯದಲ್ಲಿ ಅದು ಆಗ್ತದೆ. ನೀವು ಸ್ವೆಟರ್ ಹಾಕೊಂಡಿದ್ದೀನಿ ಕಾಣಿಸ್ತಾ ಇಲ್ಲ. ವೆಲ್ಲೇಸ್ ಅಂತೂ ಅತಿಶಯ ಜನ ಹತ್ರ ಇನ್ನು ಸಾಕಷ್ಟು ಮಾತಾಡೋಕ್ಕಿದೆ. ವರ್ಲ್ಡ್ ಮ್ಯೂಸಿಕ್ ಡೇ ಇವತ್ತು, ಸ್ಪೆಷಲ್ ಆಗಿ ನನ್ನ ಜೊತೆನಲ್ಲಿ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಮತ್ತಷ್ಟು ಮಾತಾಡೋಣ. ಸೊ ಒಂದು ಈವೆಂಟ್ ಬಗ್ಗೆ ಅಂಡ್ ಅವ್ರ ಫಸ್ಟ್ ಯಾವ ರೀತಿ ಆ ಒಂದು ಕಾಂಪಿಟೇಷನ್ ಹೋದ್ರು ಅಂಡ್ ಮ್ಯೂಸಿಕ್ ಡೇ, ಮ್ಯೂಸಿಕ್ ಡೇಗೆ ಸೊ ಅವರು ನಿಮಗೋಸ್ಕರ ಯಾವ ಒಂದು ಸಾಂಗ್ ನ ಡೆಡಿಕೇಟ್ ಮಾಡ್ತಾರೆ ಎಲ್ಲ ಕೇಳೋಣ. ಡೋಂಟ್ ಗೋ ಎನಿವೇರ್, ಸ್ಟೇ ಟ್ಯೂನ್ ಸೂಪರ್ ಇಟ್ಸ್ 93.5 ರೆಡ್ ಎಫ್ಎಂ, ಮಸ್ತ್ ಮಜಾವಳಿ. ನನ್ನ ಜೊತೆನಲ್ಲಿ ಅತಿಶಯ್ ಜೈನ್ ಅವರು ಇದ್ದಾರೆ. ಅಂಡ್ ಅತಿಶಯ್, ಏನು ಅಂತ ಹೇಳಿದ್ರೆ ಈ ಒಂದು ಸಿಂಗಿಂಗ್ ಕಲಿಬೇಕು ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಕಷ್ಟ, ಕಲಿಯಕ್ಕೆ ಒಂದು ಆಪರ್ಚುನಿಟಿನೇ ಸಿಗಲ್ಲ. ಕೆಲವರು ಬೇರಿಂದನೇ ಕಲ್ತ್ಕೊಂಡ್ಬಂದಿರ್ತಾರೆ. ಸೊ ಅಂತವ್ರ ನೀವೊಬ್ರು ಅಂತ ಗೊತ್ತಾಯ್ತು. ಹೇಗ್ ಶುರು ಆಯ್ತು ನಿಮ್ಮ ಒಂದು ಜರ್ನಿ? ನಾನು ಬೇಸಿಕಲಿ ನಮ್ಮ ಅಮ್ಮನೇ ನಂಗೆ ಫುಲ್ಲು ಗುರುಗಳು ಮತ್ತೆ ಎಲ್ಲದರಲ್ಲೂ ಸಪೋರ್ಟಿವ್ ಅಂತಾನೆ ಹೇಳ್ಬೋದು. ಹೆಂಗೆ ಅಂದ್ರೆ ನಾನು ಚಿಕ್ಕವನಾಗಿದ್ದಾಗ್ಲಿಂದನೂ ನಂಗೆ ಬುದ್ಧಿ ಬಂದಾಗ್ಲಿಂದನೂ ನಮ್ಮ ಮನೇಲಿ ಸಂಜೆ ದಿನಾಗ್ಲೂ ಪಾಠ ಮಾಡ್ತಾರೆ ಅವ್ರ ಅಮ್ಮ. ಸೊ ನನಗೆ ಜೂನಿಯರ್ ಪೋರ್ಷನ್ಸ್ ಎಲ್ಲ ನಾನು ಕೂತ್ಕೊಂಡು ಕಲೀಲೇ ಇಲ್ಲ, ಕರ್ನಾಟಕ ಕ್ಲಾಸಿಕಲ್ ಅದು ಕೇಳಿ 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 ಅಷ್ಟೊಂದು ದಿನ ಪಾಠ ನಡೀತಾ ಇರತ್ತಲ್ಲ. ಸೊ ನಮ್ಮ ಮನೇಲಿ ಚಿಕ್ಕವನ್ ಒಂದು 4-5 ಇಯರ್ಸ್ ಇದ್ದಾಗ್ಲೇ ನಾನು ಹಾಡಕ್ ಶುರು ಮಾಡಿದೆ. ಸೊ ಹಂಗೆ ಆಮೇಲೆ ಜೂನಿಯರ್ ಪಾಸ್ ಮಾಡಿಕೊಂಡೆ ಅಮ್ಮನ ಇದು ಗೈಡೆನ್ಸ್ ಎಲ್ಲ. ಅದಾದ ನಂತರ ನಾನು ಹಲವಾರು ಜನದ ಹತ್ರ ನಾನು ಹೋಗಿ ಕಲಿತೆ. ವಿದ್ವಾನ್ ಕೆ ಗುರುಪ್ರಸಾದ್ ಅವ್ರು ಇರ್ಬೋದು ಮತ್ತೆ ನಂದ್ ಕುಮಾರ್ ಅವ್ರು ಇರ್ಬೋದು. ಸೊ ಹೀಗೆ ಸುಮಾರು ಜನದ ಹತ್ರ, ಈಗ ಪ್ರಸ್ತುತ ಉದಯ್ ಕಿರಣ್ ಅವ್ರ ಹತ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಕರ್ನಾಟಕ ಕ್ಲಾಸ್. ಹೀಗೆ ಎಲ್ಲರೂ ನನಗೆ ಎಲ್ಲ ಗುರುಗಳು ನನಗೆ ತುಂಬಾ ಚೆನ್ನಾಗಿ ಗೈಡ್ ಮಾಡಿ, ತುಂಬಾ ಗುರುಗಳ ಆಶೀರ್ವಾದ ಇದೆ ಹಾಗಾದ್ರೆ. ಸೊ ಅದಕ್ಕೆ ಇಲ್ಲಿವರೆಗೂ ಬಂದಿದ್ದೀರಾ? ಆತರ ಏನಿಲ್ಲ. ಸೊ ಹಾಗೆ ಎಲ್ಲ ನನ್ಗೆ ಏನೇ ಕಲಿಬೇಕು ಅನ್ಸಕ್ಕೆ, ಪಿಯಾನೋ ಕಲಿಬೇಕು ಅಂದ್ರೆ ಫಿಲಿಕ್ಸ್ ಸರ್ ಹತ್ರ ಹೋಗಿ ಸೇರ್ಕೊಂಡು ಪಿಯಾನೋ ಕಲ್ತಿದ್ದು. ಈ ತರ ಎನಿಥಿಂಗ್ ವಿಚ್ ಮೇಕ್ಸ್ ಮೀ ಇಂಟ್ರೆಸ್ಟಿಂಗ್ ಐ ಗೋ ಅಂಡ್ ಲರ್ನ್ ಇಟ್. ಓಕೆ, ಅದು ತುಂಬಾ ಒಳ್ಳೇದು. ಅಂಡ್ ಹಾಗೇನೆ ಯಾವುದೇ ಒಂದು ಫೀಲ್ಡ್ ನಲ್ಲಿ ಏನೇ ಕಲಿಬೇಕು ಅಂತ ಹೇಳಿದ್ರು ಕೂಡ ಒಂದು ಕಷ್ಟ ಅಂತ ಇರುತ್ತೆ. ಸೊ ಆ ಕಷ್ಟನ ಪಾರ್ ಮಾಡ್ಕೊಂಡು ಹೋದ್ರೆ ಮುಂದೆ ಸುಖ ಸಿಗುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಸೊ ಹಾಗೆ ನೀವು ಸಿಂಗಿಂಗ್ ಸಾಂಗ್ ಕಲಿಯೋತ್ತಿಗೆ ಅಥವಾ ಒಂದು ಕ್ಲಾಸಿಕ್ ಕಲಿಯೋತ್ತಿಗೆ ತುಂಬಾನೇ ಕಷ್ಟ ಆಯ್ತು ನನಗೆ ಹಾಡಕ್ಕೆ ಅನ್ನೋಂತ ಒಂದು ಹಾಡನ್ನ ನಮಗೋಸ್ಕರ ಸ್ವಲ್ಪ ಕಷ್ಟ. ನಾನೀಗ ನಿಮ್ಗೆಲ್ಲ ಗೊತ್ತಿರಂಗೆ ಝೀ ಕನ್ನಡಲ್ಲಿ ಹಾಡ್ತಾ ಇದ್ದಾಗ ನಮ್ಗೆ ಒಂದು ರೌಂಡ್ ಅಲ್ಲಿ ನಾನು ತರೀಕೆರೆ ಏರಿ ಮೇಲೆ ಹಾಡಿದೆ. ಆ ಸಾಂಗ್ ಹಾಡಕ್ಕೆ ತುಂಬಾ ಕಮ್ಮಿ ಟೈಮ್ ಇತ್ತು, ಅದೇನೋ ಒಂದು ಸಾಂಗ್ ಆಗಿ ಚೇಂಜ್ ಆಗಿ ಅದು ಬೇಡ ಇದು ಹಾಡ್ಬೇಕು ಅನ್ನಂಗಾಯ್ತು. ತರೀಕೆರೆ ಸಾಂಗ್ ಹಾಡ್ಬೋದು, ಟಂಗ್ ಟ್ವಿಸ್ಟರ್ ತರ ಇದೆ, ಕಲ್ತ್ಕೊಂಡು ಹಾಡ್ಬಿಡ್ಬೋದು ಅನ್ಕೊಂಡ್ವಿ. ಬಟ್ ತುಂಬಾ ಮಿಮಿಕ್ರಿ ಎಲ್ಲ ಆಯ್ತು ಅದರಲ್ಲಿ. ಲೈಕ್ ಹೆಂಗೆ ಅಂದ್ರೆ, ಕಬ್ಬನ್ ಗದ್ದೆ ಮಧ್ಯದಲ್ಲಿ ಒಬ್ಬದಕ್ಕೊಬ್ಬಿದ ಗಬ್ಬತ್ತೋಳ ಈ ತರ ತೋಳು ಸೌಂಡ್ ಮಾಡೋದು, ಈ ತರದ್ದೆಲ್ಲ ಒಂಥರ ಮಿಮಿಕ್ರಿ, ತುಂಬಾನೇ ವೇಟೇಜ್ ಇತ್ತು ಸಾಂಗ್. ಸೊ ಅದ್ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು ನನಗೆ. ಸೊ ಅದು ಸ್ವಲ್ಪ ಕಷ್ಟವಾಗಿ ಕಲ್ತಿದ್ ಸಾಂಗ್ ಅದು, ಬಟ್ ಪರ್ಫಾರ್ಮೆನ್ಸ್ ಅಲ್ಲಿ ಐ ಕುಡ್ ಡು ಬೆಟರ್. ಎಸ್ ಎಸ್, ತುಂಬಾನೇ ನಿಮ್ಮನ್ನು ನಾವು ಫಾಲೋ ಮಾಡ್ಕೊಂಡು ಬಂದಿದ್ವಿ. ಥ್ಯಾಂಕ್ ಯು. ಬಟ್ ಆಕ್ಚುಲಿ ನಿಮ್ಮನ್ನ ಟಾಪ್ ಅಲ್ಲಿ ನಾವು ನೋಡ್ಬೇಕಿತ್ತು, ಬಟ್ ಎನಿವೇಸ್ ಇಲ್ಲಿ ತನಕ ಬಂದಿರೋ ಒಂದು ಕಡಿಮೆ ಸಾಧನೆ ಅಂತೂ ಅಲ್ಲವೇ ಅಲ್ಲ, ಮುಂದಿನ ಹೆಜ್ಜೆ ತುಂಬಾನೇ ಸುಗಮವಾಗಿರುತ್ತೆ. ಅಂಡ್ ಅತಿಶಯ್ ಜೀವನ ಇನ್ನು ಸಾಕಷ್ಟು ಮಾತಾಡಕ್ಕಿದೆ. ಅಂಡ್ ನಿಮ್